ಲಾಕ್ಡೌನ್ ಕೆಲವು ನಿಬಂಧನೆಗಳನ್ನು ಹಾಕಿ ಸುಮಾರು 50 ದಿನಗಳ ಇದನ್ನು ಸ್ವಲ್ಪ ಸಡಿಲ ಮಾಡಿದ್ದೇವೆ ಸರ್ಕಾರ ಸಡಿಲ ಮಾಡಿದೆ ಕೇಂದ್ರ ಸರ್ಕಾರದ ಸೂಚನೆಯಂತೆ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ತೆಗೆದುಕೊಂಡಿದ್ದಾರೆ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದು ಇಷ್ಟೇನೆ ಸರ್ಕಾರದ ಸೌಲತ್ತುಗಳು ಯಾವ ಯಾವ ರೀತಿ ಬರ್ತದೋ ಬರ್ತವೆ ಅನಾವಶ್ಯಕವಾಗಿ ಗುಂಪುಗಳ ಕಟ್ಟಿಕೊಂಡು ಮಾಸ್ಕ್ ಹಾಕ್ತಿರ ಯಾರು ಸುತ್ತಾಡೋದು ಬೇಡ ಕೆಲಸ ಇದ್ದರೆ ಹೊರಗಡೆ ಬನ್ನಿ ಕೆಲಸ ಇಲ್ಲದವರು ಇನ್ನೂ ಒಂದು 15 ದಿನಗಳ ಕಾಲ ಏನು ಸರ್ಕಾರದ ಕೆಲವು ವಿನಂತಿ ಇದೆ ಅದನ್ನ ಪೂರೈಸತಕ್ಕಂತದ್ದು ಸೂಕ್ತವಾದದ್ದು ಆ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡಬೇಕು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೆ ರಂಗನಾಥಪುರದಲ್ಲಿ ಇವತ್ತು ನಮ್ಮ ಕುಮಾರನ ಮನೆ ಹತ್ರ ಸುಮಾರು 900 ಜನಕ್ಕೆ ಮೇಲ್ಪಟ್ಟು ಕೆಲವು ಈ ಭಾಗದಲ್ಲಿ ಇರತಕ್ಕಂತ ಕ್ಲಿಷ್ಟವಾಗಿ ಇರತಕ್ಕಂತ ಕುಟುಂಬಗಳಿಗೆ ಸಣ್ಣ ಒಂದು ನೆರವನ್ನ ನೀಡತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ನಾಳೆಯೂ ಕೂಡ ಸುಮಾರು 1,500 ಕ್ಕೂ ಮೇಲ್ಪಟ್ಟು ಕುಟುಂಬಗಳಿಗೆ ತುಂಬಾ ನಿಸ್ಕೃಷ್ಟವಾಗಿರತಕ್ಕಂತ ಕುಟುಂಬಗಳಿಗೆ ಗುರುತಿಸಿ ಅವರಿಗೆ ಪಾಸ್ ಅನ್ನು ಕೊಟ್ಟು ನಾಳೆ ಅವರ ಮನೆಗಳಿಗೆ ಕೂಡ ಕೊಡತಕ್ಕಂತ ಕೆಲಸ ಮಾಡ್ತೀವಿ ಒಟ್ಟಾರೆಯಾಗಿ ಈ ಒಂದು 4-5 ದಿನದಲ್ಲಿ ಇಡೀ ಗೋವಿಂದರಾಜನಗರದಲ್ಲಿ 12 ರಿಂದ 13,000 ಕುಟುಂಬಗಳಿಗೆ ನಾವು ಇದೇ ರೀತಿಯಾದ 4ನೇ ಹಂತದಲ್ಲಿ ಆಹಾರ ಸಾಮಗ್ರಿಗಳನ್ನು ಒದಗಿಸತಕ್ಕಂತ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ ನನ್ನ ವಿನಂತಿ ಇಷ್ಟೇನೆ ದಯವಿಟ್ಟು ಅನಾವಶ್ಯಕ ಗುಂಪು ಕಟ್ಟೋದು ಬೇಡ ಏನು ಈ ಮಹಾಮಾರಿ ಕರೋನಾ ಒಂದು ಹಂತಕ್ಕೆ ಬಂದಿದೆ ಅದನ್ನ ಪೂರ್ತಿಯಾಗಿ ನಾವು ಹೊರದಪ್ಪತನಕ ನೀವು ಸಾವಕಾಶದಿಂದ ದಯವಿಟ್ಟು ಕೆಲವು ನಿಬಂಧನೆಗಳನ್ನ ಪಾಲನೆ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ ನಿಮಗೆ ತಿಳಿದಿರೋ ಹಾಗೆ ನಾವು ಇವತ್ತು 3ನೇ ಹಂತದ ಲಾಕ್ಡೌನ್ ಅಲ್ಲಿ ಇವತ್ತಿಂದ ಶುರು ಆಗಿದೆ ವಿಶೇಷವಾಗಿ ಕರ್ನಾಟಕದಲ್ಲಿ ವಿಶೇಷತೆ ಏನಂದ್ರೆ ನಮಗೆ ಏನು ನಮ್ಮ ಹಸಿರು ಕಿತ್ತಲೆ ಮತ್ತೆ ನಮ್ಮ ರೆಡ್ ಝೋನ್ ಅಲ್ಲಿ ಏನಿದೆ ಎಲ್ಲಾ ಕಡೆನೂ ಬಹುತೇಕ ನಿಮಗೆ ಚಟುವಟಿಕೆಗಳು ಶುರು ಆಗಿದೆ ಮತ್ತೆ ಕಂಟೈನ್ಮೆಂಟ್ ಏರಿಯಾಸ್ ಅಲ್ಲಿ ಸ್ಟ್ರಿಕ್ಟ್ ಆಗಿ ಐಸೋಲೇಷನ್ ಅನ್ನು ಪಾಲಿಸಲಾಗಿದೆ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಏನು ನಮ್ಮ ಗ್ರಾಸರಿ ಕಿಟ್ ದಿನದ ಪಡಿತರ ಒಂದು ದಿನಸಿಗಳ ಒಂದು ವಿತರಣೆಯ ಒಂದು ಮುಂದುವರೆದ ಭಾಗವಾಗಿ ನಮ್ಮ ರಂಗನಾಥಪುರ ಕಾವೇರಿಪುರ ವಾರ್ಡ್ನ ರಂಗನಾಥಪುರದಲ್ಲಿ ಇವತ್ತು ನಾವೆಲ್ಲರೂ ಜನರಿಗೆ ನೀಡ್ತಾ ಇದ್ದೀವಿ ಮತ್ತೆ ಎಲ್ಲ ಮಾಸ್ಕ್ಗಳನ್ನ ಒಂದು ನೀಡುವಂತ ಕೆಲಸ ಕೂಡ ಮಾಡ್ತಾ ಇದ್ದೀವಿ ಲಾಕ್ಡೌನ್ ಸಡಲಿಕೆ ಆಗಿರಬಹುದು ಬಟ್ ಸೋಶಿಯಲ್ ಡಿಸ್ಟೆನ್ಸಿಂಗ್ ಏನು ನಮ್ಮ ಸಾಮಾಜಿಕ ಅಂತರ ಕಾಯ್ಕೊಳ್ಳೋದಿದೆ ಅದು ಬಹಳ ಮುಖ್ಯ ಆಗ್ತದೆ ಈ ಟೈಮಲ್ಲಿ ಅದರ ಒಂದು ಮನವರಿಕೆ ಮಾಡ್ಕೊಳ್ಳಲಾಗ್ತಾ ಇದೆ ಹಾಗೂ ಮತ್ತೆ ಜನರಿಗೆ ಏನು ಅದು ಸ್ಯಾನಿಟೈಸರ್ ಯೂಸಸ್ ಬಗ್ಗೆ ಇರಬಹುದು ಮತ್ತು ಜನ ಒಂದು ಸಂದಣಿ ಆಗೋದ್ರ ಬಗ್ಗೆ ಇರಬಹುದು ಇದರ ಬಗ್ಗೆ ಎಲ್ಲ ಅವರಿಗೆ ಒಂದು ಎಚ್ಚರಿಕೆಯನ್ನು ನೀಡಿ ನಾವು ಇವತ್ತು ಗ್ರಾಸರಿ ಕಿಟ್ನ ಒಂದು ವಿತರಣೆ ಒಂದು ಮುಂದುವರೆದ ಒಂದು 4ನೇ ಹಂತದ ಒಂದು ಭಾಗವಾಗಿ ಮುಂದುವರೆದ ಒಂದು ದಿನತರ ಒಂದು ಕಿಟ್ನ ಒಂದು ವಿತರಣೆ ನಡೆಸ್ತಾ ಇದ್ದೀವಿ